ಅದಕ್ಕೇನಾ ಅಂದ್ರೆ? ಅದೇ, ಆಸ್ತಮಾ ಇದ್ರೆ ಮೀನಿನ ಬಾಯಿಗೆ ಔಷಧಿ ಹಾಕಿ ಆ ಮೀನನ್ನ ಅವ್ರ ಬಾಯಿಗೆ ಹಾಕೋತಾರಲ್ಲ. ಅಯ್ಯೋ, ನೀನ್ ಬೇರೆ ನೆನಪ್ ಮಾಡಿ ಸಾಯಿಸ್ಬೇಡ, ನಿಮ್ ಅಜ್ಜಿ ನಿಲ್ಸೋ. ಏ ಚೀಚಿ, ಮನೇಲಿ ಇಡಕ್ಕೆ ಮನೇಲಿ ಹೀರೋಯಿನ್ ಒಬ್ಳೆ ಇದ್ದಾಳೆ, ಅದಕ್ ಜೊತೆಯಾಗಿ ಹೀರೋಯಿನ್ ತಗೊಂಡೆ. ಅಬ್ಬಾ, ರಮ್ಯಾ ತರ ಇರ್ತಾಳೋ ರಕ್ಷಿತಾ ತರ ಇರ್ತಾಳೋ? ಓ ಶಿಟ್, ಐ ಫಾರ್ಗಾಟ್. ಶಾಪ್ ಅವರು 4 ಗಂಟೆ ಅಷ್ಟರಲ್ಲಿ ಹೀರೋನ ಅಕ್ವೇರಿಯಂ ಹಾಕ್ಬೇಕು ಅಂದಿದ್ರು. 4 ಗಂಟೆ ಆದ್ಮೇಲೆ ಇದ್ರಲ್ಲಿ ಆಕ್ಸಿಜನ್ ಇರಲ್ಲ ಅಂತಂದಿದ್ರು. ಇವಾಗ ಏನ್ ಮಾಡೋದು? ಅಯ್ಯಯ್ಯೋ, ಇನ್ನರ್ಧ ಗಂಟೆ ಲೇಟ್ ಆದ್ರೆ ನನ್ ಕತೆ ಅಷ್ಟೇ. ಏನಾದ್ರೂ ಮಾಡಿರ್ ಪೆದ ಮುಂಡದೆ. ನನ್ನ ಕಾಪಾಡಿ, ನನ್ನ ಕಾಪಾಡಿ. ಈ ವಿಷಯನೇ ಮರ್ತು ಬಿಟ್ಟಿದ್ದೆ ನಾನು. ನೀನ್ ತುಂಬಾ ಸುಂದರವಾಗಿದೆಯಲ್ಲ. ಮತ್ತಿನ್ನೇನ್ ಹೇಳು, ಎಲ್ಲದಕ್ಕೂ ಹೀಗ್ ಭಯ ಪಟ್ರೆ ಹೇಗೆ? ನೀನೇ ಅಂದಿಯಲ್ಲ, ಪ್ರಾಬ್ಲಮ್ ಇರೋ ಕಡೆನೆ ಸೊಲ್ಯೂಷನ್ ಇರುತ್ತೆ ಅಂತ. ವೇಟ್, ಇಷ್ಟು ದಪ್ಪ ಇರೋ ಆಸ್ಟ್ರೇನ ಯೂಸ್ ಮಾಡಿದ್ರಲ್ಲೋ, ಸೂಪರ್ ಅಲ್ವೋ ನೀವು? ಅಮ್ಮ, ಈ ಆಸ್ಟ್ರೇ ಏನಾದ್ರೂ ಕೇಳಿಸ್ಕೊಂಡ್ರೆ ಸುಮ್ನೆ ಬೇಜಾರು ಮಾಡ್ಕೊಂಡ್ಬಿಡುತ್ತೆ. ಸುಮ್ನೆ ಯಾಕಪ್ಪ ನಂಗೆ? ಥ್ಯಾಂಕ್ ಯು. ಥ್ಯಾಂಕ್ಸ್ ಎಲ್ಲ ಆಗಿರ್ಲಿ, ಈಗಲಾದ್ರೂ ಹೆಸರು ಹೇಳ್ತೀಯಾ? ಐ ಆಮ್ ಸಾರಿ, ನನ್ನ ಹೆಸರು ಸಮೀರ್ನ. ಸಮೀರಾನ, ದಟ್ಸ್ ಅ ಲವ್ಲಿ ನೇಮ್. ಥ್ಯಾಂಕ್ ಯು. ಐ ಆಮ್ ಪವನ್, ಬೈ ದ ವೇ. ಪವರ್ ಅಂದ್ರೆ ನಾನು, ನಾನಂದ್ರೆ ಪವರ್. ಸಮೀರನ ಅಂದ್ರೆ ಶ್ವಾಸ, ಪವನ್ ಅಂದ್ರೆ ವಾಯು. ಅಂದ್ರೆ ನಿನ್ಗ ಉಸಿರಾಡೋದಕ್ಕೆ ನನ್ ಬೇಕೇ ಬೇಕು. ನನ್ ಡಿಕ್ಷನರಿಯಲ್ಲಿ ಮಾತ್ರ ಪವನ್ ಅಂದ್ರೆ ಪವರ್ ಅಂತಾನೆ ಅರ್ಥ. ಇದಪ್ಪ ಮಾತು, ಟೈಮ್ 8 ಗಂಟೆ ಆಗಿರತ್ತೆ, ಇಲ್ಲಿಂದ ಹೊರಗಡೆ ಹೋಗೋಕೆ ಆಗಲ್ವಾ? ಬೇಸ್ಮೆಂಟ್ ಅಲ್ಲಿ ಇರೋದಿಕ್ಕೆ ಈ ಫೋನ್ ಸಿಗ್ನಲ್ಸ್ ಕೂಡ ಕಂಪ್ಲೀಟ್ ಆಗಿ ಡೆಡ್ ಆಗೋಗಿದೆ. ಪಾಪ, ನಮ್ಮಮ್ಮ ಭಯ ಪಡ್ತಿರ್ತಾಳೆ. ರಿಲ್ಯಾಕ್ಸ್ ಅಂಡ್ ಲೆಟ್ಸ್ ಹೋಪ್ ಆದಷ್ಟು ಬೇಗ ಯಾರಾದ್ರೂ ಸೆಕ್ಯೂರಿಟಿ ಗಾರ್ಡ್ ಬರ್ಲಿ ಅಂತ, ಆಗ ನಾವು ಹೊರಗೆ ಹೋಗ್ಬೋದು. ಸೊ ಜಸ್ಟ್ ಚಿಲ್. ಚಿಲ್? ಫುಲ್ ಮೂನ್ ನೈಟ್ ಬೀಚ್ ಅಲ್ಲಿ ಚಿಲ್ ಬಿಯರ್ ಕುಡಿತಾ ಚಿಲ್ ಆಗೋದಲ್ದೆ, ಮಠ ಮಠ ಮಧ್ಯಾಹ್ನ ಮೆಣಸಿನ್ಕಾಯಿ ಬಜ್ಜಿ ತಿಂತ ಯಾರಾದ್ರೂ ಚಿಲ್ ಆಗ್ತಾರಮ್ಮ? ಪವನ್, ಅಬ್ಬಾ, ನಿನಗ್ ಫ್ಯಾಂಟಸಿ ತುಂಬಾನೇ.